ಒಣಕೆಮ್ಮು ತಕ್ಷಣ ಗುಣ ಆಗಲಿಕ್ಕೆ ಇದೊಂದು ಅತಿ ಸುಲಭದ ಮನೆಮದ್ದು. ನಿಮಗೆ ನನ್ನ ಈ ಸ್ಪೆಷಲ್ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ ಕೂಡ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬಹುದು. ಥ್ಯಾಂಕ್ಸ್ ಎಲ್ರಿಗೂ. ನಮಸ್ಕಾರ ಎಲ್ರಿಗೂ, ಅಮ್ಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೇನೆ. ಅದೇನಂದರೆ ಡ್ರೈ ಕಾಫ್ ಅಥವಾ ಒಣಕೆಮ್ಮಿಗೆ ಕೇವಲ ಒಂದು 2 ನಿಮಿಷದೊಳಗಡೆ ಒಂದು ಅದ್ಭುತವಾದಂಥ ಒಂದು ಔಷಧವನ್ನು ಮನೆ ಮದ್ದನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೇನೆ. ನೋಡಿ, ನಾನೊಂದು ಶುಂಠಿ ಪೀಸ್ ತೊಗೊಂಡಿದ್ದೇನೆ. ಅಂದರೆ ಕಡಿಮೆ ಒಂದು 1 ಇಂಚು ಉದ್ದ ಇರುವಂಥ ಶುಂಠಿ ತೊಗೊಂಡಿದ್ದೇನೆ. ಇದರದ್ದು ಸಿಪ್ಪೆನ ಮೊದಲಿಗೆ ನಾವು ತೆಗೆದು ಬಿಡೋಣ. ಸಿಪ್ಪೆನ ಇಡಬಾರ್ದು, ಸಿಪ್ಪೆ ತೆಗೆದು ನಾವು ಯೂಸ್ ಮಾಡಬೇಕು. ನೋಡಿ, ಈ ಶುಂಠಿ ಪೀಸನ್ನು ನಾನು ಕ್ಲೀನಾಗಿ ತೊಳೆದು ನಂತರ ಅದು ಸಿಪ್ಪೆ ತೆಗೆದಿದ್ದೇನೆ. ಇದನ್ನು ಈಗ ಒಂದು ಕುಟ್ಟಾಣಿ ತಗೊಂಡು ಕುಟ್ಟಾಣಿಯಲ್ಲಿ ಸ್ವಲ್ಪ ಗುದ್ದೋಣ. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಸ್ವಲ್ಪ ಗುದ್ದುಕೊಂಡು ನಾವು ಇದರ ರಸನ ತೆಗಿಬೇಕೀಗ. ನೋಡಿ, ಚೆನ್ನಾಗಿ ಗುದ್ಕೊಂಡಿದ್ದೇನೆ. ಇದನ್ನು ಈಗ ಇಲ್ಲಿಂದ ತೆಗೆದು ನಾನು ಒಂದು ಚಿಕ್ಕದೊಂದು ಬೌಲಿಗೆ ರಸನ ತಗೊಳ್ತಾ ಇದ್ದೇನೆ. ನೋಡಿ, ಕ್ಲೀನಾಗಿ ಹಿಂಡಿ ಅದರ ರಸ ತೆಗೆದುಬಿಡೋಣ. ನೋಡಿ, ಶುಂಠಿ ರಸನ ತೊಗೊಂಡಿದ್ದೆ. ಹೆಚ್ಚು ಕಡಿಮೆ 1 ಸ್ಪೂನ್ ಇದೆ. ಆ್ಯಕ್ಚುಲಿ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಈ ಶುಂಠಿ ಇದೆಯಲ್ಲ, ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಅಂದರೆ ನಮ್ಗೆ ಯಾವುದೇ ರೀತಿಯ ಊತಗಳಿದ್ರೆ, ಅಂದರೆ ಗಂಟಲಲ್ಲಿ ಒಂದು ರೀತಿ ಕೆರೆತ ಇಂಥದ್ದೆಲ್ಲ ಇದೆಯಲ್ಲ, ಅದನ್ನು ಗುಣ ಮಾಡ್ತದೆ. ಅಂದರೆ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ ಅದನ್ನು ಗುಣ ಮಾಡ್ತದೆ. ನೋಡಿ, ಇದಕ್ಕೆ ನಾನು 1/4 ಸ್ಪೂನ್ಗಿಂತಲೂ ಸ್ವಲ್ಪ ಕಮ್ಮಿನೇ ಮೆಣಸಿನಕಾಳಿನ ಪೌಡ್ರನ್ನ ಹಾಕ್ಕೋತಾ ಇದ್ದೇನೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೇನೆ. ಇದು ಕೂಡ ಅಷ್ಟೇ ತುಂಬ ಅಂದರೆ ಯಾವುದೇ ರೀತಿ ಇನ್ಫೆಕ್ಷನ್ಸ್ ಏನಿದ್ರೂ ಕೂಡ ಗುಣ ಮಾಡ್ತದೆ. ಅರಿಶಿನ ಪುಡಿ ಇದು ಸಾಧ್ಯ ಆದಷ್ಟು ನೀವು ಆರ್ಗ್ಯಾನಿಕ್ ಇದ್ದರೆ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪ ಹಾಕ್ತಾಯಿದ್ದೇನೆ, ಅಥವಾ ಜೇನುತುಪ್ಪ ಅಂದರೆ ಹನಿ ಹಾಕ್ತಾಯಿದ್ದೇನೆ. ಇದನ್ನು ಈಗ ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹನಿ ಕೂಡ ಅಷ್ಟೇ ನಿಮಗೆ ತುಂಬ ಅಂದರೆ ಆ್ಯಕ್ಚುಲಿ ಇಮ್ಯುನಿಟಿ ಬೂಸ್ಟರ್ ಹೌದು, ಹಾಗೆ ಆ್ಯಂಟಿ ಇನ್ಫ್ಲಮೇಟರಿ ಹೌದು. ಅದೇ ರೀತಿಯಲ್ಲಿ ನಿಮಗೆ ಒಂದು ರೀತಿ ಗಂಟ್ಲಿಗಿದೆಯಲ್ಲ, ತುಂಬ ಒಂದು ರೀತಿ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಆ ಗಂಟ್ಲಲ್ಲಿ ಅದನ್ನು ಸಾರ್ಟ್ ಔಟ್ ಮಾಡ್ತದೆ. ನೋಡಿ, ಒಣಕೆಮ್ಮು ಅಥವಾ ಡ್ರೈ ಕಾಫ್ಗೆ ಮನೆ ಮದ್ದು ರೆಡಿಯಾಗಿದೆ. ಕೇವಲ ನಾನು 3 ಅಥವಾ 4 ಐಟಮ್ಸ್ನ ಉಪಯೋಗಿಸ್ಕೊಂಡು ಮಾಡಿರುವಂಥದ್ದು ಇಂಗ್ರೀಡಿಯೆಂಟ್ಸ್. ಬೇರೆ ಯಾವುದೇ ರೀತಿಯ ಅಂದರೆ ಇಷ್ಟೇ ಸಾಕು, 3 ಅಥವಾ 4 ಐಟಮ್ಸ್ ಸಾಕಾಗ್ತದೆ. ಒಂದು ವೇಳೆ ನಿಮ್ಮ ಹತ್ರ ಒಂದು ಮೆಣಸಿನಕಾಳಿನ ಪೌಡ್ರ್ ಇಲ್ಲ ಅಂತ ಹೇಳಿದ್ರು ಕೂಡ ಅದನ್ನು ಕೂಡ ಸ್ಕಿಪ್ ಮಾಡೋದು. ಇದು 3 ಕೂಡ ಸಾಕಾಗ್ತದೆ. ಇದನ್ನು ನಾವು ದೊಡ್ಡವರಾದರೆ ಹೆಚ್ಚು ಕಡಿಮೆ 1 ಸ್ಪೂನನ್ನು ಒಂದು ಸರಿ ಕುಡಿಬೋದು. ಎಷ್ಟೊತ್ತಿಗಾದ್ರೂ ಅಡ್ಡಿಲ್ಲ, ನಿಮ್ಗೆ ಕಾಫ್ ಇದ್ದಾಗ, ಅಂದರೆ ಬೆಳಿಗ್ಗೆನೂ ಅಡ್ಡಿಲ್ಲ, ಸಾಯಂಕಾಲ ಆದರೂ ಅಡ್ಡಿಲ್ಲ. ಹಾಗೆ ದಿನಕ್ಕೆ 2 ಸರಿ ನೀವು ಈ ಥರ ಕುಡೀರಿ. ನಿಮಗೆ ಕೇವಲ 1 ಅಥವಾ 2 ದಿನದಲ್ಲಿ ಈ ಡ್ರೈ ಕಾಫ್ ಏನಿದೆ ಅದು ಗುಣ ಆಗಿ ಹೋಗ್ತದೆ. ಹಾಗೆ ಇನ್ನೊಂದು ಟಿಪ್ಸನ್ನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಏನಂತ ಹೇಳಿದರೆ, ಮಕ್ಕಳಿಗಾದರೆ 5 ವರ್ಷದ ಮೇಲಿನ ಮಕ್ಕಳಿಗಾದರೆ ಒಂದು 1/4 ಸ್ಪೂನ್ ಅಥವಾ ಸ್ವಲ್ಪ ಜಾಸ್ತಿ ಕೊಡ್ಬೋದು, ಅದಕ್ಕೆಲ್ಲ ಜಾಸ್ತಿ ಕೊಡಬೇಡಿ. ನಂತರ ಇನ್ನೊಂದು ಏನಂತ ಹೇಳಿದರೆ, ಮಕ್ಕಳಿಗೆ ಒಂದು ವೇಳೆ ಕಫ ಈ ಥರ ಏನೋ ಇದ್ದರೆ, ಇವನ್ ದೊಡ್ಡವರಿಗಾದರೂ ಅಷ್ಟೇ, ಅಂದರೆ ಡ್ರೈ ಕಾಫ್ ಇದ್ದರೆ ನೀವು ನೈಟ್ ಮಲ್ಕೊಳ್ಳುವಾಗ ಈ ಥರ ಕಷಾಯ ಮಾಡಲಿಕ್ಕೆ ಆಗಿಲ್ಲ ಅಂತ ಹೇಳಿದರೆ 1 ಸ್ಪೂನು ಜೇನನ್ನು ಜಸ್ಟ್ ತಿಂದು ಮಲ್ಕೊಳ್ಳಿ ಸಾಕು. ಆವಾಗ ಕೂಡ ನಿಮ್ಗೆ ಡ್ರೈ ಕಾಫ್ ಸ್ಟಾಪ್ ಆಗಿ ಹೋಗುತ್ತೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಮ್ಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.